ಯಜಮಾನ್ರ ನಿಮ್ಮ ಹೆಸರೇನ್ರಿ? ನನ್ನ ಹೆಸರು ಮಂಜುನಾಥ್ ಈರಪ್ಪ ಅಗಸರ್ ಅಂತೇಳಿ. ಮಂಜುನಾಥ್ ಈರಪ್ಪ ಸರ್. ಯಾವ ಇದು ಲಕ್ಕೊಳ್ಳಿ. ಇದು ಎಲ್ಲಿ ಬರ್ತೈತ್ರಿ ಇದು? ಮುಂಡಗೋಡ ತಾಲೂಕು ಅಂದಲಿಗಿ ಪೋಸ್ಟ್ ಲಕ್ಕೊಳ್ಳಿ. ಮುಂಡಗೋಡ ತಾಲೂಕು ಅಂದಲಿಗಿ ಪೋಸ್ಟ್ ಲಕ್ಕೊಳ್ಳಿ ಗ್ರಾಮ. ಏನಾಗಿತ್ರಿ ನಿಮ್ಗೆ ಸಮಸ್ಯೆ ಏನೈತ್ರಿ? ನಮ್ಗೆ ಇದು ಕಪ್ಪದ್ದು ದಮ್ಮಿನ ಸಮಸ್ಯೆ ಇತ್ತು. ಕಫದ್ದು ಮತ್ತು ದಮ್ಮಿನ ಸಮಸ್ಯೆ ಎಷ್ಟು ವರ್ಷಲಿಂದ ಐತ್ರಿ ನಿಮ್ಗಿದು? 7 ವರ್ಷ ಆಗಿತ್ತು ರೀ. ಮೊದಲಿನ ಇತ್ತು ಅದೇ 7-8 ವರ್ಷಲಿಂದ ನಿಮ್ಗೆ ಸಮಸ್ಯೆ ಇತ್ತು. ಅದ್ರ ನಂತರ ಹಂಗೆ ದವಾಖಾನೆಗೆ ಹೋಗ್ಕೊಂತ ಬರ್ಕೊಂತ ಇದ್ದೆ. ಈಗ ಯಾವ ರೀತಿ ನೀವು ಅದನ್ನ ಸಮಸ್ಯೆಗೆ ಪರಿಹಾರ ಕೊಂಡು ಬಂದ್ರಿ? ಈಗ ಈ ದವಾಖಾನೆಗೆ ಹೋಗಿ ಬಂದಾದರೂ ಕಡಿಮೆ ಆಗಿದ್ದಿಲ್ಲ ರೀ. ಹ್ಞೂ ರೀ. ಈಗ ಅಕಸ್ಮಾತ್ ಇಲ್ಲೇ ನಮ್ಮ ಚೌಡಳ್ಳಿ ಒಬ್ಬರು ಡಾಕ್ಟರ್ ಇದ್ರು. ಹಾಂ ರೀ. ಅವ್ರು ಅಕಸ್ಮಾತ್ ಇಲ್ಲಿ ಬಂದಿದ್ರು. ಅವ್ರಿಗೆ ಈಗ ಔಷಧಿ ಪರಿಚಯ ಇತ್ತಂತ. ಹ್ಞೂ ರೀ. ಹಂಗೆ ಒಂದು ದಿವಸ ಹೊರಟದ ಮ್ಯಾಲ ಒಟ್ಟು ಇವು 2 ಔಷಧಿನೂ ತೊಗೊಂಡ್ರಿ? ಈ ಔಷಧಿ ಕೊಟ್ಟು ಹೋಗಿದ್ರೆ ಅವ್ರು ತೊಗೊಳ್ಳಿ ಅಂತೇಳಿ. ಸ್ನೇಹಿತರೆ ನೋಡ್ರಿ, ಇವ್ರ ಹೆಸರು ಮಂಜಣ್ಣ ಅಗಸರ್ ಅಂತ ಲಕ್ಕೊಳ್ಳಿ ಅವರು. ಇವ್ರಿಗೆ ಕೆಮ್ಮು ದಮ್ಮು ಕಫದ ಸಮಸ್ಯೆ ಇತ್ತು. ಸುಮಾರು 7 ವರ್ಷಲಿಂದ ಸಮಸ್ಯೆ ಇತ್ತು. ಮತ್ತು ಅವರಿಗೆ ಸಾಕಷ್ಟು ಆಸ್ಪತ್ರೆಗೆಲ್ಲ ಅಲ್ಲಿದ್ರು. ಅವ್ರಿಗೇನು ಶಾಶ್ವತವಾಗಿ ಪರಿಹಾರ ಕಂಡು ಹಿಡಿದಿಲ್ಲ. ಆದರೆ ಇವಾಗ 4 ದಿನಲಿಂದ ಈಗೇನೈತಿ, ಇದು ವಿಸ್ಟಾರ್ ಪ್ಲಸ್ ರವರ ಲಿವೋ ಕಾಪ್ ಮತ್ತು ಇಮ್ಯುನಿಟಿ ಕಾಪ್ ಅನ್ನು 2 ಜ್ಯೂಸನ್ನು ಸೇವನೆ ಮಾಡ್ತಾ ಇದ್ದಾರೆ. ಇದರಿಂದ ಇವರಿಗೆ ಕಫ ಕೆಮ್ಮು ಮತ್ತು ದಮ್ಮು ಎಲ್ಲ ಕಡಿಮೆ ಆಗಿದೆ ಮತ್ತು ಹಸುನು ಆಗ್ತಾ ಇದೆ. ಊಟದ ಸಮಸ್ಯೆ ಇತ್ತು ಅವರಿಗೆಲ್ಲ, ಇವಾಗೆಲ್ಲ ಆರಾಮಾಗಿದೆ. ಇದು ಮಂಜನವರೇ, ಇದ್ರ ಬಗ್ಗೆ ನಾವು ಮಾಹಿತಿ ಕೊಡ್ಬೋದಲ್ಲ? ಕೊಡ್ರಿ ಸರ್. ನಮಗಂತೂ ಒಂದಿಟ್ಟು ಏನೋ ಒಂದು 10 ಪೈಸೆ ಇದು ಕಾಣತೈತಿ ಈಗ ಸದ್ಯ 4-5 ದಿನದಾಗ. ಏನಿಲ್ಲ, ನಿಮಗೆ 100% ಏನೈತಿ. ನೀವು ಇದನ್ನ ಪೂರ್ತಿ ಔಷಧಿ ಮುಗಿದ್ರೊಳಗೆ ನಿಮ್ಗೆ ಏನೈತಲ್ಲ 100% ಗುಣ ಆಗುತ್ತೆ. ನಿಮ್ಗೆ ಇನ್ನೂ ಏನೈತಿ ಹೆಚ್ಚಿನ ಏನೈತಿ ಡೈಜೆಷನ್ ಪವರ್ ಜಾಸ್ತಿ ಆಗುತ್ತೆ. ಆಮೇಲೆ ನಿಮ್ಗೆ ಎಲ್ಲ ಸರಳ ಆಗಲಿ ಅಂತಂದು ನಾನು ಇದರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸರಿ.